ನಿಮ್ಮ ಫೇವರಿಟ್ ಸೀರಿಯಲ್ಸ್ ಈಗ ಟಿವಿಗಿಂತ ಮುಂಚೆ ಸನ್ ನೆಕ್ಸ್ಟ್ ಆಪ್ ನಲ್ಲಿ ಜಾಲಿಯಾಗಿ ಎಲ್ಲರಿಗಿಂತ ಮುಂಚೆ ನೋಡಿ. ಈಗಲೇ ಸನ್ ನೆಕ್ಸ್ಟ್ ಆಪ್ ಡೌನ್ಲೋಡ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಕಣೆ ತಗೊಳ್ಳೆ. ಇದ್ಯಾಕೋ ಮಾಡಿದ ತಪ್ಪನ್ನ ಮರ್ಸಕ್ ಲಂಚನಾ? ಲಂಚ ಅಂತಲ್ಲ, ಪ್ರೀತಿಯಿಂದ ತಂದಿದ್ದೀನಿ. ಕೇಳ್ದೇನಮ್ಮ, ಇವ್ರಿಗೆ ನಮ್ಮೇಲ್ ಪ್ರೀತಿ ಇದೆಯಂತೆ, ಅದಕ್ಕೆ ನಮಗೋಸ್ಕರ ಇದನ್ನೆಲ್ಲ ತಂದಿದಾರಂತೆ. ಕೆಲವು ದಿನಗಳ ಹಿಂದೆ ನಾವಿದೀವಿ ಅನ್ನೋದನ್ನೇ ಇವರು ಮರ್ತ್ಬಿಟ್ಟಿದ್ರು. ಇವಾಗ ಸಡನ್ ಆಗಿ ಪ್ರೀತಿಯಿಂದ ಇದನ್ನೆಲ್ಲ ತಂದಿದ್ದಾರೆ ಅಂದ್ರೆ ನನ್ ತಂಗಿ ಕೊಟ್ಟಿರೋ ಶಾಕ್ ಟ್ರೀಟ್ಮೆಂಟು ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ಆಯ್ತು. ಹಾಗೆಲ್ಲ ಏನೂ ಇಲ್ಲ ಕಣೆ, ಯಾಕೋ ಇವತ್ತು ನಿಮ್ಗೇನಾರು ತರಬೇಕು ಅನ್ನಿಸ್ತು ತಂದೆ ಅಷ್ಟೇ. ದಿಢೀರ್ ಅಂತ ಅನ್ಸೋಕೆ ಇದು ಜ್ಞಾನೋದಯನ ಅಥವಾ ಮುಚ್ಚಾಕೋಕೆ ಉಪಾಯನಾ? ಮುಚ್ಚಾಕೋ ಉಪಾಯನಾ? ಏನ್ ಪೂರ್ಣಿ? ಮೋನಿಕಾ ಏನಾದ್ರೂ ಸಿಕ್ಕಿ ಇಬ್ರು ಸೇರ್ಕೊಂಡು ಹೊಸದಾಗಿ ಏನಾದ್ರೂ ಪ್ಲಾನ್ ಮಾಡಿದೀರಾ? ಅದ್ ನಮಗ್ ಗೊತ್ತಾದ್ರೆ ಹಾಳಾಗತ್ತೆ ಅಂತ ಕಾರ್ಯವಾಸಿ ಕತ್ತೆ ಕಾಲ್ ಹಿಡಿದ್ರು ಪರವಾಗಿಲ್ಲ ಅಂತ ಮುಂದೆ ನಮಗ್ ಒಳ್ಳೇದಾದ್ರೆ ಸಾಕು ಅಂತ ಯೋಚನೆ ಮಾಡಿ ಈ ತರ ಎಲ್ಲ ಗಿಫ್ಟ್ ತಂದು ಕೊಡ್ತಿದ್ದೀರೇನೋ ಅಂತ ಅನ್ನಿಸ್ತಿದೆ. ಪೂರ್ಣಿ, ನಿಜವಾಗ್ಲೂ ಆ ಥರದ್ದು ಏನೂ ಇಲ್ಲ. ನಿಮ್ಗಳ ದೃಷ್ಟಿಲಿ ನಾನು ಕೆಟ್ಟೋನ ಕಾಣೋದು ತಪ್ಪಲ್ಲ, ಆದರೆ ನನ್ನ ದೃಷ್ಟಿಲೇ ನಾನು ತಪ್ಪಾಗಿ ಕಾಣಿಸ್ತಾ ಇದ್ದೀನಿ. ಇದು ನಿಜ ಕಣೆ. ನಾನು ಮಾಡಿರೋ ತಪ್ಪಿಗೆ ನಾನು ಎಷ್ಟು ಕ್ಷಮೆ ಕೇಳಿದ್ರು ಕಡಿಮೆನೆ. ಮನೆ ಮಗನ ಥರ ನೋಡ್ಕೋತಿದ್ರು ನಮ್ಮ ಅತ್ತೆ, ಅವ್ರಿಗೂ ದ್ರೋಹ ಮಾಡಿದ್ದೀನಿ. ನನ್ನ ಉಸಿರಾಗಿ ನೋಡ್ಕೊಂತಿದ್ದು ನನ್ನ ಹೆಂಡತಿಗೆ ನಾನು ನಂಬಿಕೆ ದ್ರೋಹ ಮಾಡಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೇಳೋದಕ್ಕೂ ನನಗೆ ಬಾಯಿ ಬರ್ತಿಲ್ಲ. ಪೂರ್ಣಿ, ನನ್ನ ಮೇಲೆ ನನಗೆ ಒಂಥರ ಅಸಹ್ಯ ಅನ್ನಿಸ್ತಿದೆ ಕಣೆ. ಮನ್ಸಿಗೆ ಏನೋ ಒಂಥರ ಭಾರ ಆಗ್ತಾ ಇದೆ. ನೀವುಗಳು ನನಗೆ ಕ್ಷಮಿಸೋವರೆಗೂ ನನಗೆ ಸಮಾಧಾನ ಇಲ್ಲ. ಮತ್ತೆ ಅಯ್ಯೋ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡು ಪೂರ್ಣಿ. ಆದಿ, ಪೂರ್ಣಿ, ನನ್ಗೆ ಯಾಕೋ ಆದಿ ನಿಜವಾಗ್ಲೂ ಬದಲಾಗಿ ಕ್ಷಮೆ ಕೇಳ್ತಿದ್ದಾನೆ ಅಂತ ಅನ್ನಿಸ್ತಿದೆ ಕಣೆ. ಅಮ್ಮ, ಅದೆಲ್ಲ ಡ್ರಾಮಾ ಅಷ್ಟೇ. ಪೂರ್ಣಿ, ನಿನ್ ಗಂಡನ ಕಣ್ಣಲ್ಲಿ ಕಣ್ಣೀರ್ ನೋಡಿ ಕೂಡ ನಿನ್ಗೆ ಅವನ್ನ ನಂಬಬೇಕು, ಅವನ್ನ ಕ್ಷಮಿಸ್ಬೇಕು ಅಂತ ಅನ್ನಿಸ್ತಾನೆ ಇಲ್ವೇನೆ? ಗಂಡ ಹೆಂಡತಿ ಸಂಬಂಧ ಅಂದ್ರೇನೆ ಇಬ್ರು ಮಧ್ಯೆ ಎಷ್ಟೇ ಸಮಸ್ಯೆಗಳಾದ್ರೂ ಅದನ್ನ ಸರಿಪಡಿಸ್ಕೊಂಡು ಜೀವನ ಸಾಗಿಸ್ಬೇಕು. ಆಗ್ಲೇನೆ ಆ ಸಂಬಂಧಕ್ಕೆ ಬೆಲೆ. ಈ ಹಿಂದೆನೂ ಇದೇ ರೀತಿ ಹತ್ತು ಕರೆದು ಡ್ರಾಮಾ ಮಾಡಿ ಮೋಸ ಮಾಡಿದನ್ನ ಮರ್ತು ಬಿಟ್ಟಿ ಅಮ್ಮ. ಮಕ್ಕಳಾಗೋ ವಿಚಾರದಲ್ಲಿ ಅವ್ರು ಮಾಡಿದ ಮೋಸನ, ಅದಾದ್ಮೇಲೆ ಅವ್ರು ಮಾಡಿದ ನಾಟಕನ, ಅದ್ಯಾವುದೂ ನಾನು ಮರ್ತಿಲ್ಲ. ಈಗ್ಲೂ ಅದೇ ರೀತಿ ನಾಟಕ ಮಾಡ್ತಿದ್ದಾರೆ. ಈ ಸಲ ನಂಬಿ ಮೋಸ ಹೋಗಕ್ಕೆ ನಾನ್ ತಯಾರಿಲ್ಲ. ಮತ್ತೆ ಮೋಸ ಹೋಗೋದು ಒಂದೇ, ನನ್ನ ಜೀವ ಹೋಗೋದು ಒಂದೇ.